बोलो भारत माता की, बोलो भारत माता की, बोलो भारत माता की। मुरलीगंज नगर अदा शक्ति देवराधा शिबोध रंग अर्जन पादार इवन विजय संकल्प यात्री के आगमसी वेदिके मेल आदरणीय गौरवान्वित श्री गोविंद काजोल गौरवान्वित अतिथि मुरलीगंज नगर विधानसभा क्षेत्र आगमित प्रतियो कार्यकर्त मुखंड अभिमानी तमें कोटि कोटि नमस्कार मध्यान हनुरी यात्रे शुरुआत बिल्कुल अभिमान भारतीय जनता पार्टी मैं अभिमान नमेल अभिमान इवंते बिल इन दौड़ संख्य बंद कार्यक्रम यशस्वी अद्वे मत नम्बर अन धन्यवाद नम हलवान क्षेत्र निम्ेल आशीर्वाद निम्ल पुण्य एर स शासकन निम्ेल सेवे तेजकोत ना बर्ता तवेलू क्षेत्र एला समाज जन अरे ये क्षेत्र समाज अरे यहाँ नमें नम मन मग पे आर प्रीति मातर या शासक नम मन मग नम आ भावने बद्री तेलू एन एस एफ बरबे शासक कचेरी बरलो नमदे वो मनी इतनी नमदे वो आफीस आ अभिमान प्रीति कचेरी अदक इंत अभिमान प्रीति विश्वास याकंद्रेलू बड़स्बा प्रीति मनुष्य हृदय मनुष्य बर या अद्वर अब साधी अद्कू नाम इंतजे पुण्य अदिंत मतदान सिंह समाज जन सिंह अद्क नमेलू पुण्य नान भावी मत या मेलू तव मुड़ी प्रति सल एलू हेतर नम शासक नम नम भाग देवर देवर भाग अद्क मंडल टी वि चल केर हिंग जन एर इपत्ना दिन देवर ते नान नोड़प देवर आगे साध्य देवर परमात्मा भगवान आगेतनो और प्रीति अभिमान ना पाल नन देवर नहीं भाग या देवर देवर नवकाश को यारो भाग शासक आगेकाश को यार लोकसभा सदस्य अवकाश को यार मंत्री आगे को यार मुख्यमंत्री आगे को अद्क देवर कोवकाश अद्वन भाला सर अच्छा ना उसे बेसको या जन अंदर अस्त प्रीति यू इप ना वोट आंत भावने यू नम भाग मतदान यद समाज जन बरबार्दे इंत प्रीति विश्वास मदल तक बंद प्रीति विश्वास कड़ी तनक नमेल तमल नड़कड़ विनती अतन जो मान्य मुरुगेश निराणी मान्य गोविंद काजोल अनेक विचार पक्ष बेलस बेलो अदक तवेलू भाग या नम देश सन्मान्य नरेंद्र मोदी अंत प्रधानमंत्री सिखद नमेल पुण्य या नम मन स्टेटमेंट भूमि मेल बरतने मानव खुश पड़ता होगत देवर होता अंदर उदाहरण संगोल रायनबू वीरानी के चंदमीरबू इंत वीर शिवाजी महाराज बदक नरेंद्र मोदी बहुत यद देवर अंत दुड आशीर्वाद याडी देश जन का यार बंद सिनेमा आक्टर बरतर जन सीर अंदर नरेंद्र मोदी बरतार यहाँ बरतारेनो देवर शक्ति अर्थ अद्क शक्त देश शक्ति उपयोग भागलू अस्टू बड़ो श्रीमंत सुख शांति नेम बाड़ू बदकू अंत या हनरने शतमान अन्न बसवण अनुभव मंटप यहाँ सदेश अंदर सामाजिक न्यायबू बंद समाज केस बसवण्वर आवाज केद्व अद नरेंद्र मोदी मुखातर नम राज्य गौरवान्वित मुख्यमंत्री सन्मान्य बसवराज बोम्मई मत नम हिड़ी मार्गदर्शन
ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರಿಗೆ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಮುಂದಿನ ದಿನ ಮಾತ್ರ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗೋಣ. ಅದಕ್ಕೆ ನಾವೆಲ್ಲರೂ ಏನೆಲ್ಲ ಅವಕಾಶ ದೇವ್ರು ಕೊಟ್ಟಾಗ ಮಾಡ್ಕೊಂಡು ಹೋಗೋಣ. ಯಾಕಂದ್ರೆ ತಾವೆಲ್ಲರೂ ಈ ಕ್ಷೇತ್ರದಲ್ಲಿ ಯಾಕಂದ್ರೆ ಕಾರ್ಯಕರ್ತರು ಪಾಠಗಳು ಬರ್ತಾರೋ ಟೀಕೆ ಮಾಡ್ತಾರೋ ಮತ್ತೊಂದು ಮಾಡ್ತಾರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವ್ರು ಟೀಕೆ ಮಾಡ್ಕೊ ಎಲ್ಲ ಬೇರೆ ಬೇರೆ ಪಾಠಗಳು ಹಾಕಿದ್ದೆ ಮಾಡಲಿ. ಆದ್ರೆ ತಾವೆಲ್ಲ ಮತದಾರ ಪ್ರಭುಗಳು ಜನಗಳು ತಾವು ವಿಚಾರ ಮಾಡಿದ್ರು. ಯಾಕಂದ್ರೆ ಈ ಭಾಗದ ಶಾಸಕನಾದಂತರ ನಾನು ಯಾರ ವೈಟ್ ಟಿಕೆಟ್ ಮಾಡಿದ್ರು ಅಥವಾ ಯಾವ ಸಮಾಜಕ್ಕೆ ತೊಂದರೆ ಮಾಡಿದ್ರೆ ತಾವೆಲ್ಲ ವಿಚಾರ ಮಾಡುವಂತ ಶಕ್ತಿ ದೇವ್ರ ಸಂಪರ್ಕ ಒಂದೇ ತಮ್ಮ ಸಣ್ಣ ಉದಾಹರಣೆ ಹೇಳ್ತಾನೆ. ಯಾಕಂದ್ರೆ ಮೊದಲು ಹಿಡ್ಕಲ್ ಡ್ಯಾಮಲ್ಲಿ ನೀರು ಬಿಡುವಂತ ವ್ಯವಸ್ಥೆ ಆಗೈತೆ ನಿಮ್ಗೆ ಗೊತ್ತೆ. ಫೆಬ್ರವರಿ ಹೆಂಗೆ ಬೆಳೆ ನೀರು ಕಟ್ ಆಗಿಬಿಡ್ತದೆ ಫೆಬ್ರವರಿ ಹೆಣ್ಣು ಅಂತ ಯಾವತ್ತು ನಮ್ಮ ಭಾಗದಲ್ಲಿ ರೈತ ನೀರ ಕಾಣ್ತಿರಕ್ಕಿಲ್ಲ. ಆದ್ರೆ ನಾವೆಲ್ಲ ತಲೆ ಉಪಯೋಗಿಸಿ ಎಲ್ಲಾರು ಮಾಡ್ಕೊಂಡ್ರು ಹಂತವಾಗಿ ಎಪ್ರಿಲ್ ತನಕ ನಿಮ್ಗೆ ನೀರು ಕೊಡುವಂತ ಕಾಲ ನೋಡಿದ್ರು. ಮಾರ್ಚ್ ಒಳಗೂ ಕೊಟ್ಟಿದ್ರು ಎಪ್ರಿಲ್ದಾಗ ಕೊಟ್ಟಿದ್ರು. ಅದಕ್ಕೆ ರೈತರಿಗೆ ಎಲ್ಲಾನು ಒಂದ್ ರಸ್ತ ಕೆಟ್ಟಂದ್ರೆ ಹೊಳೆ ಮಾಡಬಹುದು. ಒಂದ್ಸಲ ರೈತನ ಬೆಳೆ ಹೋಯ್ತಂದ್ರ ಅವನ ಲಕ್ಷ ರೂಪಾಯಿ ಲುಕ್ಸಾನ್ ಆತಂದ್ರೆ ಹೊಳೆ ಹೊಟ್ಟೆ ಬರೋದಿಲ್ಲ. ಅದಕ್ಕೆ ತಾವೆಲ್ಲರೂ ದಯಮಾಡಿ ಇಂತ ಅಂದ್ರೆ ನೀರ್ ಬಿಡು ಕೆಲಸ ಇರ್ಬೋದು ಮತ್ತೊಂದ್ ಇರ್ಬೋದು ಇಂತ ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ವಿ ಮುಂದೆ ಒಳ್ಳೆ ಒಳ್ಳೆ ಕೆಲಸ ಮಾಡ್ತೀವಿ. ಅದಕ್ಕೆ ತಾವು ದಯಮಾಡಿ ಈ ಚುನಾವಣೆಯಲ್ಲಿ ವಿರೋಧಿ ಪಕ್ಷಗಳವರು ನಮ್ಮ ಬಗ್ಗೆ ಟೀಕೆ ಮಾಡಲಿ ನೆಕ್ಕಾಟ ಮಾಡಲಿ ನಾನತ್ತಿ ಒಟ್ಟ ತಲೆ ಕೆಟ್ಟಿರೋದಿಲ್ಲ. ಮತ್ತೆ ಅದಕ್ಕೆ ಈಗ ಮಾರ್ಚ್ ಏಪ್ರಿಲ್ ಎರಡು ತಿಂಗಳು ಬಂದೈತೆ ಅಂದ್ಕೊಳ್ಳಿ ಈಗ ಎಲ್ಲರೂ ಕೂಡ್ಕೇಸಿ ಎಲ್ಲರೂ ಕೂಡ್ಕೇಸಿ ವಿರೋಧಿಗಳು ಯಾಕಂದ್ರೆ ಈಗ ನಾಲ್ಕು ವರ್ಷಗಳು ಸುಮ್ಮನೆ ಇದ್ದವ್ರೆ ಈಗ ಆರು ತಿಂಗಳು ಫುಲ್ ಆಕ್ಟಿವ್ ಆಗಿ ವಾಟ್ಸಪ್ ಫೇಸ್ಬುಕ್ ಸಿಕ್ಕ ಸಿಕ್ಕದ ಹೇಳ್ತಾವ್ರು ಸಿಕ್ಕ ಸಿಕ್ಕದ ಮಾತಾಡ್ತಾವ್ರು. ಅದಕ್ಕೆ ನಾನು ಅತಿ ಅದನ್ನು ತಲೆ ಕೆಟ್ಟಿಲ್ಲ ನೀವು ತಲೆ ಕೆಟ್ಟಬಾರ್ದ್ರಿ. ಅದಕ್ಕೆ ಯಾಕಂದ್ರೆ ಮತ್ತೊಂದು ಮಾಡಲಿ ಅದಕ್ಕೆ ನಾವು ಮಾಡೋದು ಮಾಡ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಈ ರಾಜ್ಯದಲ್ಲಿ ಮತ್ತೊಂದ್ಸಲ ಬರಲಿಕ್ಕೆ ಖಂಡಿತ ಅವಕಾಶ ಇದೆ. ಯಾಕಂದ್ರೆ ಯಾರು ಏನು ಹೇಳಿ ಕಾಂಗ್ರೆಸ್ ಪಾರ್ಟಿ ಏನು ಹೇಳಿ ಅಥವಾ ಜನತಾದಳ ಅವ್ರು ಏನು ಹೇಳಿ ಅದು ಒಳ್ಳೆ ಮತ್ತೊಂದ್ಸಲ ನಮ್ಮ ಸರ್ಕಾರ ಬರಬೇಕು ಮತ್ತೊಂದ್ಸಲ ಅವಕಾಶ ಐತಿ. ನಾವು ನಿಮ್ಮ ಅಂದ್ರೆ ಅವಕಾಶ ಸರಿಯಾಗಿ ಉದ್ಘೋಷಿಸೋದು ಇನ್ನೂ ನಮ್ಮ ಭಾಗದಲ್ಲಿ ಯಾವ ಕೆಲಸ ಉಳಿದವನ್ನೆಲ್ಲ ಕೆಲಸ ತಾವೆಲ್ಲರೂ ಮನೆ ಮಗ ಅಂತ ಇಟ್ಕೊಂಡೆ ಬಂದಿದೆ ಮೊದಲಿಂದ. ಅದಕ್ಕೆ ತಾವೆಲ್ಲರೂ ಯಾಕಂದ್ರೆ ನಾನು ಹೇಳಲ್ಲ ಯಾಕಂದ್ರೆ ನಿಮಗಂದ್ರೆ ಈಗ ನಾವೆಲ್ಲರೂ ಈಗ ಯಾಕಂದ್ರೆ ಹೆಚ್ಚು ಕಮ್ಮಿ 2024 ಈ ಭಾಗದ ಶಾಸಕನಾಗಿ 20 ವರ್ಷ ಆಗ್ತೈತೆ. ಭಾಳ ಸಲ ನಾ ಹೇಳಿ ಭಾಳ ಮಂದಿಗೆ ಇಲ್ಲಪ್ಪ ಇದೊಂದು ಕಡಿಗೆ ಲೆಕ್ಕ ನಮ್ಮ ಮುಂದೆ ನಮಗೂ ಆಗೋದು ವಯಸ್ಸಾಗೋದಂತೆ ಭಾಳ ಮಂದಿ ಮಾತಾಡಿನಿ. ಅವಾಗ ನೀವೇನಂದ್ರೆ ಏ ಬಿಡಂಗಿಲ್ಲ ಅಂತಂದ್ರೆ ಅದಕ್ಕೆ ವಯಸ್ಸು ಈ ಗೌರ್ಮೆಂಟ್ ನೌಕರಿ ಮಾಡೋರು 60 ವರ್ಷ ರಿಟೈರ್ ಆಗ್ತಾರೆ. ಒಂದು ಕಾಲ ಗೌರ್ಮೆಂಟ್ ನೌಕರಿ ಮಾಡೋರು 60 ವರ್ಷ ರಿಟೈರ್ ಆಗ್ತಾರೆ. ಈಗ ನಮಗೆ ರಾಜಕಾರಣಿಗಳಿಗೆ 80 90 ನಮಗೂ ವಯಸ್ಸು ಫಿಕ್ಸ್ ಆಗಲ್ಲ. ಅದಕ್ಕೆ ಈಗ ಮುಂದಿನ ಈಗ 57 ವಯಸ್ಸು ರೇಟ್ ಮೇಲೆ ನನಗೆ ನನಗೆ ಮುಂದಿನ ಇಲೆಕ್ಷನ್ ಅವಧಿ ಮುಗಿಯೊಳಗೆ 28 62 ವಯಸ್ಸು ಐತೆ. 62 ವಯಸ್ಸಿಗೆ ರಿಟೈರ್ ಆದ್ರೆ ನಮ್ಮಿಂದ ಶುರು ಮಾಡೋಣ ರಾಜ್ಯದಾಗ. ಅದಕ್ಕೆ ಜಾಧವ್ರವರು 62 ವರ್ಷ ರಿಟೈರ್ಡ್ ಆಗಿ ಎಲ್ಲರೂ ಇದೊಂದು ನೀವು ಮಾಡ್ರಿ. ಯಾಕಂದ್ರೆ ಹೊಸ ಹೊಸ ಮಂದಿಗೆ ಅವಕಾಶ ಕೊಡ್ರಿ. ಅದಕ್ಕೆ 80 90 100 ಆದರೂ ಇನ್ನೂ ಬಿಡೋಲ್ಲ ಅಲ್ಲ ಅಂದ್ರೆ ಯಾಕೆ ಅಂದ್ರೆ ಈ ಮಾಡಿ ಈಗ ಹೇಳ್ರಿ ಕೇಳಿ. ಈಗ ಒಬ್ಬ ಒಬ್ಬನ್ ಮಾತಾಡ್ತಾನೆ ಈಗ ಒಬ್ಬ ಕ್ರಿಕೆಟ್ ಪ್ಲೇಯರ್ ತಾನ ಒಂದೇತಾನೆ ಒಬ್ಬರು ಕ್ರಿಕೆಟ್ ಪ್ಲೇಯರ್ ತಾರೆ ಶುರು ಆಡ್ತಿರ್ತಾರೆ. ಚಲೋ ಆಡೋದಾಗ ರಿಟೈರ್ಡ್ ಆದ್ರೆ ನೀವೇನಿದ್ರೆ ಇನ್ನೂ ಆಡ್ಬೇಕಾಗ್ತದೆ. ಅವ್ನು ಚಲೋ ಆಡಿದ್ರಲ್ಲ ಅವ್ನು ದೇಹಕ್ಕೆ ತೆಗಿರೋ ಯೂನಿಯನ್ ಮಗನ ಏ ಹೊರ ಟೀಮ್ನ ತೆಗಿರೋ ಹೊರಗೆ ಅಂತ ಹೇಳಿ ಹಂಗ ಹಂಗ ಆಗ್ಬಾರ್ದ. ಚಲೋ ಈಗ ಸಚಿನ್ ತೆಂಡೂಲ್ಕರ್ ಚಲೋ ಆಡ್ತಾರ್ದ ರಿಟೈರ್ಡ್ ಆದ್ರೆ. ಅದಕ್ಕೆ ನಾವು ಚಲೋ ಆಡ್ತಂತೆ ರಿಟೈರ್ಡ್ ಆದ್ರೆ ನೀವ್ ಅಂತೀರಿ ನಮ್ಮ ಎಮ್ಎಲ್ಎ ಚಲೋ ಇದ್ರಪ್ಪ ಅದ್ರೆ ಆಮೇಲೆ ಬೇಸ್ಕೊಂಡು ಮಾಡ್ಕೊಂಡು ಹಂಗೆಲ್ಲ ಆಗ್ಬಾರ್ದು. ಮತ್ತೆ ನಾನು ಮೊದಲು ಹೇಳಿನಿ ಯಾಕಂದ್ರೆ ಈ ಭಾಗದಲ್ಲಿ ಶಾಸಕನಾದಾಗ 2004 ನಾನು ಹೇಳಿನಿ. ಯಾಕಂದ್ರೆ ನಾವು ಶಾಸಕ ಹೇಳ್ಕೊಳ್ತಿದ್ದು ಬರ್ತಿಲ್ಲ. ಆದ್ರೆ ಈ ಭಾಗದಲ್ಲಿ ಶಾಸಕನಾಗಿ ಬಿಟ್ಟು ಊಟ ಇದ್ದಾಗ ನನ್ನ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರು ಎಜುಕೇಟೆಡ್ ಆಗ್ಬೇಕು ಶಿಕ್ಷಣ ಕಲಿಬೇಕಂತಂದದ್ದು ತಮಗೆಲ್ಲರಿಗೂ ಹೇಳಿದ್ದು. ನಾನು ಇವತ್ತಿಗೆ ನಮ್ಮ ಮೂರಿಗೆ ವಲಯಲ್ಲಿ ಸುಮಾರು 50,000 ನಿರ್ಪಟ್ಟ ಮಕ್ಕಳು ಕನ್ನಡ ನಮ್ಮ ಸರ್ಕಾರಿ ಶಾಲೆ ಬರ್ತಾರೆ. ಇದನ್ನು ರಾಜ್ಯದಲ್ಲಿ 4ನೇ ನಂಬರ್ ನಾವು ಅಂದ್ರೆ ಶಿಕ್ಷಣ ಕಾಲೇಜ್ ಮಾಡಿದ್ರೆ ಎಲ್ಲಿ ನಮಗೆ ಶಿಕ್ಷಣ ಬರ್ತೈತಿ ಸುಧಾರಣೆ ಆಗ್ತೈತಿ ಅಲ್ಲಿ ಸಮಾಜದಲ್ಲಿ ಒಳ್ಳೆ ಬೆಳವಣಿಗೆ ಆಗ್ತೈತೆ. ಅದಕ್ಕೆ ನಮ್ಮ ಭಾಗದಲ್ಲಿರುವಂತ ಎಲ್ಲ ಸಮಾಜನ ಶಿಕ್ಷಣ ಪಡಿಬೇಕು. ರಾಜಕಾರಣದಲ್ಲಿ ಅವ್ರಿಗೆ ಅವ್ರನ್ನ ಆಳುವಂತ ಪ್ರಜೆ ಸರಿ ಅದನ್ನು ತಪ್ಪನ್ನುವಂತ ಶಕ್ತಿ ಅವ್ರಿಗಿರ್ಬೇಕು. ಅದಕ್ಕೆ ದೇವರ ಅನುಕೂಲದಿಂದ 2023 ಏಪ್ರಿಲ್ ಮೇ ನಡೆಯುವಂತ ಚುನಾವಣೆಯಲ್ಲಿ ನಿಮ್ಮೆಲ್ಲರೂ ಆಶೀರ್ವಾದದಿಂದ ದೇವರ ಆಶೀರ್ವಾದದಿಂದ
ಅಲ್ಲ ಮುಂದಿನ ಹೇಳಕ ಬಿಡಲ್ಲ ಅಲ್ಲ ಮುಂದಿಂದು ಫಲ ಹೇಳಕ ಬಿಡ್ರಿ ಇದಕ್ಕೆ ರಾಜಾಪುರದಲ್ಲಿ ಕನಕ ಜಯಂತಿ ಅಂತ ಹೇಳ್ಬಿಟ್ಟಿದ್ದಾನೆ ನೀವೆಲ್ಲ ಬಂದ್ರೆ ಕನಕ ಜಯಂತಿ ಕೇಳಿದ್ರು ನಾನೇನಿಲ್ಲ 2023 ಏಪ್ರಿಲ್ ಮೇ ದಲ್ಲಿ ನಡೆಯುವಂತ ಚುನಾವಣೆಯಲ್ಲಿ ದೇವರ ಆಶೀರ್ವಾದದಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ತಂದೆ ತಾಯಿ ಹತ್ರದ 100ಕ್ಕೆ 100 ಗೆದ್ದ ತೀರ್ತೇನೆ ಅಂತ ಗೊತ್ತೈತೆ ಅದಕ್ಕೆ ಅದನ್ನು ಹೇಳಿ ನೋಡಪ್ಪ ನಾನು ಈ ಮಾತು ಬಹಳ ಸೊಕ್ಕಿನಿಂದ ಹೇಳತ್ತಿಲ್ಲ ಯಾಕಂದ್ರೆ ನಿಮ್ಮ ಪ್ರೀತಿ ಅಭಿಮಾನ ದೇವರ ಆಶೀರ್ವಾದ ನನ್ನ ತಂದೆ ತಾಯಿ ಹೆಸರಿನಿಂದ ಅವ್ರು ನಿಮ್ಮೆಲ್ಲರದ ಆಶೀರ್ವಾದ ಐತೆ 23 ಚುನಾವಣೆಯಲ್ಲಿ ಅರಮಾನ್ ಕ್ಷೇತ್ರದಿಂದ ಭಾರತೀಯ ಜನತಾ ಪಕ್ಷದಿಂದ ಮತ್ತೊಂದ್ಸಲ ಶಾಸಕನಾಗ್ತೀನಿ ಅಷ್ಟು ವಿಶ್ವಾಸ ಐತಿ ನಿಮ್ಮ ಪ್ರೀತಿ ಐತಿ ಅದಕ್ಕೆ ಇದೆಲ್ಲ ಹಾಕೊಂಡು ಮಾಡ್ಕೊಂಡ್ರೆ ಈಗಾಗಲೇ ಬಸವರಾಜ ಬೊಮ್ಮಾಯಿ ಅವರ ಸುಮಾರು 380 ಕೋಟಿ ಕುಡಿಯುವ ನೀರಿನ ಯೋಜನೆ ಕೊಟ್ಟಿದ್ದಾರೆ ಅಂದ್ರೆ ಈಗ ಉದಾಹರಣೆ ನಿಮ್ಮ ಊರಿಗೆ ಸುಮಾರು ಬೆಳೆ ಕಟ್ಟಾಯ್ತು ನಿಮ್ಮ ಊರಾಗ ನೀರ ಬರೋದಿಲ್ಲ ಎಲ್ಲಾರು ಫೋನ್ ಮಾಡ್ತಾರೆ ಮತ್ತೆ ಬೆಳೆಯಿಂದ ನೀರು ಬಿಡಿಸೋದು ಮೂರಿಗೆ ನೀರು ಬರ್ತಾವ ಆದ್ರೆ ಶಾಶ್ವತ ಮುಂದೆ ಸುಮಾರು ಬೆಳಿಗ್ಗೆ ನೀರಿರ್ಲಿ ಬಿಡ್ಲಿ ಹಿಡ್ಕಲ್ ಡ್ಯಾಮ್ ಸ್ಕೀಮ್ ತರುವಂತ 112 ಕೋಟಿ ಟೆಂಡರ್ ಕರ್ತಾರೆ ಇದು ಅದು ಎಲ್ಲ ಊರಿಗೆ ಜನಜೀವನ ಮಿಷನ್ ನೀರು ಕೊಟ್ಟು ನಮ್ಮ ಜನಕ್ಕೆ ಒಳ್ಳೆ ಸ್ವತಂತ್ರ ಕೆಲಸಗಳನ್ನ ನಾವು ಮಾಡಕ್ ಬಂದಿದೀವಿ ಮಾಡ್ತೀವಿ ಮುಂದಿನ 5 ವರ್ಷದಲ್ಲಿ ನಮ್ಗೇನು ಉಳಿದಂತ ಕೆಲಸಗಳನ್ನ ಮಾಡ್ತೀವಿ ಈ ಕಾರಣಕ್ಕೆಲ್ಲ ತಾವೆಲ್ಲರೂ ಮುಂದಿನ ಚುನಾವಣೆಯಲ್ಲಿ ನನಗೆ ಆಶೀರ್ವಾದ ಮಾಡಿದ್ರು ಮತ್ತೊಂದ್ಸಲ ತಮ್ಮಲ್ಲಿ ಕಳಕಳಿನ ಕೈ ಮುಗಿದು ವಿನಂತಿ ಮಾಡ್ತೀನಿ ನಮ್ಮೆಲ್ಲರೂ ಪ್ರೀತಿ ವಿಶ್ವಾಸ ಇವತ್ತು ಹಿಂಗೆ ಇರಲಿ ಯಾಕಂದ್ರೆ ಮತ್ತೊಂದ್ಸಲ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಂದು ಈ ರಾಜ್ಯದಲ್ಲಿ ಇರುವಂತಹ ಬಡವರು ರೈತರು ಎಲ್ಲ ಕೆಲಸ ಮಾಡುವಂತ ಶಕ್ತಿ ದೇವರು ನಮ್ಮ ಪಾರ್ಟಿ ಕೊಡ್ಲಿ ನಮ್ಮ ಕಾರ್ಯಕರ್ತರು ಕೊಡ್ಲಿ ನಮ್ಮ ಲೀಡರ್ಗಳು ಕೊಡ್ಲಿ ಎಲ್ಲ ಜನರಿಗೂ ಕೊಡ್ಲತ್ತ ದೇವ್ರ ಕಡೆ ನಾ ಪ್ರಾರ್ಥನೆ ಮಾಡ್ಕೋತೀನಿ ಅದಕ್ಕೆ ಇನ್ನ ಯಾಕಂದ್ರೆ ಇವತ್ತು